ಕೋಟಿ ಗೊಬ್ಬ ಎಲ್ಲೇನು ಕೋಟಿ ಗೊಬ್ಬ ದುಡ್ಡು ದುಡ್ಡು ದುಡ್ಡಿಗಾಗಿ ಕೊಲೆ ಸುಲಿಗೆ, ದುಡ್ಡಿಗಾಗಿ ಅಕ್ರಮ ಅತ್ಯಾಚಾರ. ದುಡ್ಡಿದ್ದವನೇ ದೊಡ್ಡಪ್ಪನೆಂದು ಮೆರೆಯುತ್ತಿರುವ ಈ ದೊಡ್ಡ ಸಮಾಜದಲ್ಲಿ ದೊಡ್ಡ ದಣಿಯಿಂದ ಅರ್ಭಟಿಸುತ್ತಿದೆ ಈ ದುರ್ಯೋಧನೆಂಬ ಸಿಂಹ. ಪ್ರತೀಕಾರ. ನನ್ನ ಚಿಕ್ಕ ವಯಸ್ಸಿನಲ್ಲಿ ನನ್ನ ಮನೆತನಕ್ಕೆ ಆದ ಅವಮಾನಕ್ಕೆ ಪ್ರತೀಕಾರ. ಪ್ರತೀಕಾರ ನಾನು ಈ ವಯಸ್ಸಿನಲ್ಲಿ ತೀರಿಸಿಕೊಳ್ಳದೆ ಹೋದ್ರೆ ನನ್ನೆದೆ ಒಳಗೆ ಕುದೀತಾ ಇರುವ ರೋಷಾಗ್ನಿಯ ಜ್ವಾಲೆ ನನ್ನನ್ನೇ ಸುಟ್ಟೀತು. ರೋಷ ಜ್ವಾಲೆ ಎಂದು ಇವನು ಎಂದೋ ಹುಟ್ಟಿಲ್ಲ, ಎಂದೆಂದೋ ಹುಟ್ಟಿಲ್ಲ. ಆ ದುರ್ಗದ ಹುಲಿಯುವನೋ ಸಾನಿಧ್ಯದ ಛಲದವನೋ, ಆ ದುರ್ಗದ ಹುಲಿಯುವನೋ ಸಾನಿಧ್ಯದ ಛಲದವನೋ. ರಾಮರ ರಾಮರ ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು. ಭವ್ಯವಾದ ಕೋಟೆ, ಭದ್ರವಾದ ಕೋಟೆ, ಇದು ಈ ದುರ್ಯೋಧನ ನಿರ್ಮಿಸಿಕೊಂಡಿರುವ ಅಧರ್ಮದ ಕೋಟೆ. ಧರ್ಮ ಧರ್ಮವೆಂದು ಧರ್ಮಕ್ಕೋಸ್ಕರ ಹೋರಾಡುವ ಧರ್ಮರಾಜನು ನಾನಲ್ಲ. ಅನ್ಯಾಯದಿಂದ ರೈತರ ಆಸ್ತಿಯನ್ನು ಕಬಳಿಸುವ ವೀರನಗೌಡನು ನಾನಲ್ಲ. ಆದರೆ ನನ್ನ ಗುರಿ ಅಧರ್ಮದ ದಿಕ್ಕಿನತ್ತ ಸಾಗಿ ಸ್ವಕ್ಕಿನ ಶ್ರೀಮಂತರಿಗೆ ಮಿಕ್ಕಿದ ಮಗನಾಗಿ ಅನ್ಯಾಯ ಧರ್ಮವನ್ನು ಒಟ್ಟುಗೂಡಿಸಿಕೊಂಡು ಈ ಧರ್ಮದ ನುಡಿ ಎಂಬ ಈ ನಾಟಕಕ್ಕೆ ನನ್ನ ಸೇಡಿನ ಕಿಡಿ ಹಚ್ಚಿ ಧಗಧಗಿಸುವ ಆ ಬೆಂಕಿಯ ಬೆಳಕಲ್ಲಿ ಗಹಗಹಿಸಿ ನಾನಗಲಿದ್ದರೆ ನನ್ನ ಹೆಸರು ಈ ನಾಟಕದ ಖತರ್ನಾಕ್ ಖಳನಾಯಕ್ ದುರ್ಯೋಧನನೇ ಅಲ್ಲ. ನಾನು ಸೈಲೆಂಟ್ ಆಗಿದ್ರೆ ರಾಮ ವೈಲೆಂಟ್ ಆದ್ನೋ. ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನ ಹುಟ್ಟಿದ್ದು ಹೆಣ್ಣಿನಿಂದ, ಕದನ ಹುಟ್ಟಿದ್ದು ಹೆಣ್ಣಿನಿಂದ. ಬಣ್ಣದ ಹೆಣ್ಣಿನ ರತಿ ರಾಗಮಯ ಮಂಥನವೇ ಈ ಜಗತ್ ಸೃಷ್ಟಿ. ಸೃಷ್ಟಿಕರ್ತ ಬ್ರಹ್ಮ ಹೆಣ್ಣನ್ನು ಸೃಷ್ಟಿಸುವಾಗ ಅವಳಿಗೊಂದು ವಿಶೇಷ ರೂಪ ಕೊಡಬೇಕೆಂದು ಯೋಚಿಸಿದನೋ ಏನೋ. ಅದಕ್ಕಾಗಿ ಅವಳ ಸೊಂಟದಲ್ಲಿ ಅಂದವಿಟ್ಟ, ಕಂಠಕ್ಕೆ ಮಾಧುರ್ಯ ಕೊಟ್ಟ, ಎದೆಯ ಮೇಲೆ 2 ಭುಜಗಳ ಕುಣಿತವಿಟ್ಟ. ಆ ಭುಜಗಳ ಕುಣಿತಕ್ಕೆ ಮರುಳಾಗದ ಮಾನವರೇ ಇಲ್ಲ ಈ ಸಮಾಜದಲ್ಲಿ. ಆದರೆ ನಾನು ಮರುಳಾಗಿದ್ದು ಮಾತ್ರ ಆ ವೀರನಗೌಡನ ತಂಗಿ ಲಕ್ಷ್ಮಿಯ ಸೌಂದರ್ಯಕ್ಕೆ. ಲಕ್ಷ್ಮಿ, ಏ ಲಕ್ಷ್ಮಿ, ಎಂದು ನಾನಿನ ಅಣ್ಣನ ಸ್ನೇಹಿತನೆಂದು ನಿನ್ನ ಮಲೆಗೆ ಕಾಲಿಟ್ಟೆನೋ ಅಂದೆ ನಿನ್ನ ಮೇಲೆ ಕಣ್ಣಿಟ್ಟೆ ರಾಣಿ. ಶ್ರೀಮಂತಿಕೆಯ ದರ್ಪದಿಂದ ಸರ್ಪ ಸಾಮ್ರಾಜ್ಯ ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಿ ಆಳಬೇಕೆಂದಿರುವ ಈ ಮನೋಹರನ ಮನಸ್ಸೆಂಬುದು ಕೆರಳಿ
ಅರಳಿದ ಪುಷ್ಪ ಲಕ್ಷ್ಮಿಯತ್ತ ಹರಿಯುತ್ತಿದೆಯಲ್ಲ ಯಾಕೆ? ಲಕ್ಷ್ಮಿ ಏನವಳ ಸೌಂದರ್ಯ! ಬೇಲೂರ ಶಿಲಾಬಾಲಿಕೆಯನ್ನೇ ಮೀರಿಸುವಂತಿರುವಳ ಒಂದೊಂದು ಅಂಗಾಂಗಗಳ ಸೌಂದರ್ಯವನ್ನು ಅದ್ಯಾವ ನೆಶೆಯ ಮಬ್ಬಿನಲ್ಲಿ ಚಿತ್ರಿಸಿದೆಯೋ ಬ್ರಹ್ಮ, ನಿನಗೊಂದು ಕೋಟಿ ನಮನ. ಕಣ್ಮುಚ್ಚಿದರೆ ಸಾಕು, ಕಣ್ಮುಂದೆ ಬಂದು ಕಾಡುವ ನನ್ನ ಕಾಮದರಸಿ ಲಕ್ಷ್ಮಿ. ಮತ್ತೊಮ್ಮೆ ಈ ರಸಿಕನ ಮನ ತಣಿಸಲು ನನ್ನ ಕನಸಿಗಾದ್ರೂ ಬರಬಾರ್ದ? ಬಾ ಬಾಂಗಡಿ, ನಿನ್ನ ಬಳುಕಿಗೆ ಕುಳುಕಿತು ನನ್ನೆದೆ. ಬಾ. ಲೇ, ಈ ಧರ್ಮವಂತರು ಬದುಕುವ ಈ ಊರಿನಲ್ಲಿ ಈ ನಿನ್ನ ಅಧರ್ಮದ ಕೋಟೆಯ ಮುಂದೆ ನಿಂತು ನಗಲುಗಣಸು ಕಾಣುತ್ತಿರುವ ಮೂಢ, ನೀನ್ ಯಾರಲೇ ಅಧಮ? ಅಧಮ? ನಾನು ಭೂಗತ ದೊರೆಗಳ ರಾಜ. ಭೂಮಂಡಲದಲ್ಲಿರುವ ಭಾರತ ದೇಶದೊಳು ಮೆರೆಯುವ, ಕರ್ನಾಟಕ ರಾಜ್ಯದಲ್ಲಿ ಮಿಂಚುವ, ಗಂಡು ಮೆಟ್ಟಿದ ಆ ಬಸವನಾಡಿನ ಈ ರೋಣ್ಯಾಳದ ಗಂಡುಗಲಿ, ಅರ್ಥಾತ್ ಕಲಿಯುಗದ ದುರ್ಯೋಧನ. ಲೇ, ಈ ಧರ್ಮವಂತನ ಎದುರಿಗೆ ನಿಂತು ಎಷ್ಟು ಸೊಕ್ಕಿನಿಂದ ನಿನ್ನ ಹೆಸರು ಪರಿಚಯಿಸುತ್ತಿರುವೆಯೋ ಮಗನೇ. ನಿನ್ನಂತ ರಾಕ್ಷಸರನ್ನ ಮಟ್ಟ ಹಾಕೋಕೆ ಈ ಕಲಿಯುಗದಲ್ಲಿ ಆ ಶ್ರೀಕೃಷ್ಣ ಕಲ್ಕಿಯ ಅವತಾರ ಎತ್ತಿ ಬಂದೇ ಬರ್ತಾನೆ. ನಮ್ಮಂತ ರೈತರಿಗೆ ನ್ಯಾಯ ಒದಗಿಸಿ ಕೊಟ್ಟೇ ಕೊಡ್ತಾನೆ. ನ್ಯಾಯ, ನೀತಿ, ಧರ್ಮ ಎಲ್ಲಿದ್ದಾಳೆ ಆ ನಿನ್ನ ನ್ಯಾಯ ದೇವತೆ? ಕರ್ನಾಟಕನ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತ ಹೇಳಿ ಬಂದು ಹೋದ ಎಷ್ಟೋ ರಾಜಕಾರಣಿಗಳು ನಿಮ್ಮಂತ ರೈತರನ್ನು ಮಣ್ಣು ಮುಕ್ಕಿಸಿ ತಮ್ಮ ಖಜಾನೆಯನ್ನು ತುಂಬಿಸಿಕೊಂಡ್ರು. ಯಾಕೆ ಅವರು ಕಾಣಲಿಲ್ಲವೇ ಆ ನಿನ್ನ ನ್ಯಾಯ ದೇವತೆ ಕಣ್ಣಿಗೆ? ನಮ್ಮಂತ ಶ್ರೀಮಂತರು ಆ ನ್ಯಾಯ ದೇವತೆ ಕಣ್ಣಿಗೆ ಕರಿ ಬಟ್ಟೆ ಕಟ್ಟಿ ಪಕ್ಕದಲ್ಲಿ ಕೂಡಿಸಿರುವಾಗ ನಿಮ್ಮಂತ ಬಡ ಬಿಕಾರಿಗೆ ಎಲ್ಲಿಂದ ಬರಬೇಕು ನ್ಯಾಯ? ಹೌದು, ನೀನು ಹೇಳಿದ ಹಾಗೆ ದುಡ್ಡಿರುವವರ ಕಡೆಗೆ ನ್ಯಾಯದ ತಕ್ಕಡಿ ತೂಗಿಸುತ್ತಿದ್ದಾಲೇ ಆ ನ್ಯಾಯ ದೇವತೆ. ಆ ನ್ಯಾಯ ದೇವತೆಗೆ ಏನು ಗೊತ್ತು ಈ ರೈತರ ಕಷ್ಟ ನಷ್ಟ? ಉಣ್ಣುವಾಗ ಅನ್ನದಾತ ಸುಖಿ ಭವೋ ಎಂದು ಹೇಳುವ ಈ ಜನ, ಇದೇ ಅನ್ನ ಬೆಳೆದ ರೈತನ ಮಕ್ಕಳಿಗೆ ಹೆಣ್ಣು ಕೊಡಲು ವಿಚಾರ ಮಾಡುವವರು ಇದೇ ಜನ. ನಿನ್ನಂತ ದುಷ್ಟರು ಕೊನೆಗೊಂದು ದಿನ ಸತ್ತಾಗ ನಿನ್ನ ಬಾಯಿಗೆ ಅನ್ನ ಹಾಕುವುದು ಇದೇ ರೈತನ ಅಕ್ಕಿ ಕಾಳು, ದುಡ್ಡನ್ನ ಅಲ್ಲ. ನಿನ್ನಂತ ದುಷ್ಟರಿಗೆ ಏನು ಗೊತ್ತು ಈ ರೈತರ ಕಷ್ಟ, ಹೆಣ್ಣಿನ ತ್ಯಾಗದ ಮಹತ್ವ. ಹೇಳು ಧರ್ಮವಂತ, ಈ ಹೆಣ್ಣಿನ ತ್ಯಾಗವನ್ನು ಮರೆತು ಹೆಣ್ಣಿನ ಜೊತೆ ಎಷ್ಟು ಕ್ರೂರವಾಗಿ ನಡೆದುಕೊಳ್ಳುತ್ತಾರ ಗೊತ್ತಾ ಈ ಸಮಾಜದ ಗಂಡಸರು? ಕೇಳು, ಎಳೆ ಎಳೆಯಾಗಿ ಬಿಚ್ಚಿ ಹೇಳ್ತೀನಿ ಈ ಸಮಾಜದ ಗಂಡಸರ ಮರವಿನ ಬಗ್ಗೆ. ಹೆಣ್ಣಿಗೆ ಮುಟ್ಟಾದಾಗ ಮುಟ್ಟಿಸಿಕೊಳ್ಳದ ಈ ಜನ ತನ್ನ ಹುಟ್ಟಿನ ಮೂಲವನ್ನೇ ಮರತಿಹರು. ತನ್ನ ಕಾಮದ ಚಿತೆ ತೀರಿಸಿಕೊಳ್ಳಲು ಒತ್ತಾಯದಿ ಮಗುವಿನ ಮೇಲೆ ಅತ್ಯಾಚಾರ ಮಾಡುವ ಈ ಜನ ತನಗೂ ಒಬ್ಬಳು ಮಗಳು ಇದ್ದಾಳೆ ಎಂಬುದನ್ನು ಕೂಡ ಮರತಿಹರು. ಇನ್ನೊಬ್ಬರ ಹೆಂಡತಿಯ ಮೇಲೆ ಕಾಮದಾಸೆ ಮಾಡುವ ಈ ಜನ ತನ್ನ ಮನೆಯಲ್ಲಿ ತನಗೋಸ್ಕರ ತನ್ನ ಮಡದಿ ಕಾಯ್ತಾ ಇರ್ತಾಳೆ ಎಂಬುದನ್ನು ಕೂಡ ಮರತಿಹರು. ರಸ್ತೆಯಲ್ಲಿ ಹೋಗುವ ಹುಡುಗಿಯನ್ನು ನೋಡಿ ಚುಡಾಯಿಸುವ ಈ ಜನ
ತನಗೂ ಒಬ್ಬಳು ಅಕ್ಕ ತಂಗಿ ಇದ್ದಾಳೆ ಎಂಬುದನ್ನು ಕೂಡ ಮರತಿಹರು. ಅಷ್ಟೇ ಏಕೆ, ಪರಸ್ತ್ರೀಯರ ಎದೆ ಮೇಲಿನ ಸೆರಗು ಜಾರಿದರೆ ಸಾಕು, ಕಣ್ಮುಚ್ಚದೆ ಕಾಮದ ಕಣ್ಣಿಂದ ನೋಡುವ ಅದೇ ಈ ಜನ. ತಾನು ಮಗುವಾಗಿದ್ದಾಗ ತಾನು ಒಂದು ಹೆಣ್ಣಿನ ಅದೇ ಎದೆ ಹಾಲು ಕುಡಿದು ಬೆಳೆದು ದೊಡ್ಡವನಾದೆ ಎಂಬುದನ್ನು ಕೂಡ ಮರತಿಯರು. ಭಕ್ತರು ಕೊಟ್ಟ ಕಾಣಿಕೆಯನ್ನು ತನ್ನ ಕಾಮದಾಹ ತೀರಿಸುವ ದಾಸಿಯ ಪಲ್ಲಂಗದ ಮೇಲೆ ಹಾಸುವ ಎಷ್ಟೋ ಮಠಾಧೀಶರು ತಾವು ತೊಟ್ಟಿರುವುದು ಸನ್ಯಾಸಿ ದೀಕ್ಷೆ ಎಂಬುದನ್ನು ಕೂಡ ಮರತಿಯರು. ಕೇಳಿದೇನೋ ಧರ್ಮರಾಜ, ಈ ದಿಟ್ಟ ಖಳನಾಯಕ ನುಡಿಯುತ್ತಿರುವ ಒಂದೊಂದು ಮಾತಿನಲ್ಲಿ ಸತ್ಯ ಸತ್ಯ ಇದೆ ಎಂಬುದನ್ನು ಕೂಡ ಇಲ್ಲಿನ ಕುಂತ ಜನ ಮರತಿಯರು. ಭಲೆ ಮೆಚ್ಚಿದೆ ದುರ್ಯೋಧನ ಈ ನಿನ್ನ ನಿಚ್ಚಳವಾದ ಮಾತನ್ನ. ಈ ಧರ್ಮ ಅಧರ್ಮದ ಅರ್ಥವೇ ಗೊತ್ತಿಲ್ಲದ ಈ ಮೂರ್ಖ ಜನರಿಗೆ ಏನು ಗೊತ್ತು? ಎಷ್ಟು ಹೇಳಿದರೂ ಬದಲಾಗುವುದಿಲ್ಲ ಈ ಸಮಾಜ. ಈ ನಿನ್ನ ಧರ್ಮ ಅಧರ್ಮದ ಯುದ್ಧದಲ್ಲಿ ನನ್ನ ಧರ್ಮ ಗೆಲ್ಲತ್ತೋ ಅಥವಾ ನಿನ್ನ ಅಧರ್ಮ ಗೆಲ್ಲತ್ತೋ ನೋಡೇ ಬಿಡೋಣ. ನೋಡೇ ಬಿಡೋಣ ಧರ್ಮರಾಜ, ನೋಡೇ ಬಿಡೋಣ. ನಾನು ಸಾರಿರ ಈ ಯುದ್ಧದಲ್ಲಿ ನಿನ್ನ ಧರ್ಮ ನನ್ನ ಅಧರ್ಮ ಗೆಲ್ಲುತ್ತದೆ ಅಂತ ನೋಡೇ ಬಿಡೋಣ. ಲೇ ದುರ್ಯೋಧನ, ನೀನು ಕೂಡ ಬದಲಾಗು. ಬದಲಾಗದಿದ್ದರೆ ನಾನು ಸತ್ತು ಮಣ್ಣಲ್ಲಿ ಮಣ್ಣಾದರೂ ಎದ್ದು ಬಂದು ನಿನ್ನ ಎದೆಗೆ ಒದಿತೀನಿ. ಎಚ್ಚರಲೇ ಮಗನೇ, ಬರ್ತೇನೆ. ಎಚ್ಚರ ಎನ್ನುವ ಕಚ್ಚಾ ಶಬ್ದವೇ ಗೊತ್ತಿಲ್ಲ ಈ ಕೆಚ್ಚದೆ ವೀರನಿಗೆ. ಏ ಧರ್ಮರಾಜ, ಹರದ ಹೋಗೋ ಹಾವನ್ನ ಹಿಡಿಬಾರ್ದಿತ್ತ. ನನ್ನ ಮೈಯಾಗ ಎಟ್ಟು ಪೊಗರೈತೆ ಅಂತ ಚೆಕ್ ಮಾಡಬಾರ್ದಿತ್ತಲೇ ಧರ್ಮ. ಇನ್ ಮುಂದೆ ನೋಡು ಈ ರೌದ್ರಮಯ ನಾಟಕದ ತಿರುವು ಮುರುವಿನ ನಾಗಾಲೋಟ. ನಿನ್ನ ಬಾಳಿಗೆನೆ ಬೆಂಕಿ ಹಚ್ಚಿ ಆ ವೀರನ ಗೌಡನನ್ನು ಬೀದಿ ಪಾಲು ಮಾಡಿ ಈ ಧರ್ಮದ ನುಡಿ ಎಂಬ ನಾಟಕಕ್ಕೆ ನಿಮ್ಮಿಬ್ಬರನ್ನು ಬೀದಿ ಪಾಲು ಮಾಡಿ ಈ ಕ್ರಾಂತಿಕಾರಿ ನಾಟಕಕ್ಕೆ ನಾನು ಖತರ್ನಾಕ್ ಖಳನಾಯಕನಾಗಿ ಮೆರೆಯದಿದ್ದರೆ नायक नहीं खलनायक है, नायक नहीं खलनायक है, नायक खलनायक, नायक खलनायक, नायक खलनायक हो ಇನ್ನು ಮುಂದೆ ನೋಡು ಧರ್ಮರಾಜ, ನಿನ್ನ ಪರಿಸ್ಥಿತಿ ಹೆಂಗ ಮಾಡ್ತೀನಿ ಅಂತ. ಕತಿ ಇಷ್ಟಕ್ಕೆ ಮುಗುದಿಲ್ಲ, ವಾಪಸ್ ಬರ್ತೀನಿ. ಜಸ್ಟ್ ವೇಟ್ ಅಂಡ್ ಸಿ. ನಾನು ಹೊಡೆದ ನಾದ